ಎಲ್ಲರಿಗೂ ನಮಸ್ಕಾರ. ನಾನು ಈ ದಿನ ಮಾಡ್ತಾ ಇರೋದು ಬಿರಿಂಜಿ ರೈಸ್ ಅಂತ. ಬಿರಿಂಜಿ ಮಸಾಲೆ ವಸ್ತುಗಳನ್ನು ಆಗ ತಾನೇ ಹುರಿದು ಆಗ ತಾನೇ ಮಾಡೋದು. ಇದನ್ನು ಸ್ಟೋರ್ ಮಾಡ್ಕೊಳೋಕ್ಕಾಗಲ್ಲ, ಆದ್ದರಿಂದ ಆವಾಗ ಹುರಿದು ಆವಾಗ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸಖತ್ತಾಗಿದೆ ನೋಡಿ. ನಾನು ಇದನ್ನ ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೀನಿ. ಇದರಲ್ಲಿ ನಾನು ಬಿರಿಂಜಿ ರೈಸ್ ಅಂತ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಅಕ್ಕಿನಲ್ಲಿ ಬೇಕಾದರೂ ಮಾಡ್ಬೋದು. ಸೋನಾ ಮಸೂರಿನಲ್ಲಿ ನಾನು ಜೀರಾ ರೈಸ್ ತಗೊಂಡಿದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ ಅಕ್ಕಿ, ತುಂಬ ವೆರೈಟೀಸ್ ಇರುತ್ತೆ. ನೀವು ಯಾವ ಅಕ್ಕಿ ಬೇಕಾದ್ರೂ ತಗೊಳ್ಳಿ. ನಾನು ಇದರಲ್ಲಿ ಎರಡು ಬಟ್ಲು ಅಕ್ಕಿ ತಗೊಳ್ತಾ ಇದ್ದೀನಿ ನೋಡಿ. ಇದು ಒಂದು ಬಟ್ಲು, ಇದು ಒಂದು ಬಟ್ಲು, ಎರಡು ಬಟ್ಲು ಅಕ್ಕಿನಲ್ಲಿ ಬಿರಿಂಜಿ ರೈಸ್ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ನಾನು ಇವತ್ತು ಬೆಣ್ಣೆ ಬಳಸ್ತಾ ಇದ್ದೀನಿ, ಮಿಲ್ಕಿ ಮಿಸ್ಟ್ ಬಟರ್ ತಗೊಂಡಿದ್ದೀನಿ. ಮನೆಯಲ್ಲಿ ಕಡೆದು ನೀವು ಬೆಣ್ಣೆ ಕಲೆಕ್ಟ್ ಮಾಡ್ತಿರಲ್ಲ, ಅದನ್ನು ಬೇಕಾದರೂ ಹಾಕ್ಬೋದು. ಇದರಲ್ಲಿ ಒಂದು ಕಾಲು ಭಾಗ ತಗೊಳ್ತಾ ಇದ್ದೀನಿ. ಇದು 100 ಗ್ರಾಮ್ ಇದೆ. ಎರಡು ಪಲಾವ್ ಎಲೆ, ಒಂದು ಸ್ವಲ್ಪ ಜೀರಿಗೆ ಎಷ್ಟು ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ, ಒಂದು 4-5 ಇಳುಕು ಸುಲಿದಿಟ್ಕೊಂಡಿದ್ದೀನಿ. ಒಂದು ಈ ಕಪ್ಪಲ್ಲಿ 1 ಕಪ್ ಆಗುವಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಈರುಳ್ಳಿ ಒಂದು ದಪ್ಪ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ. ಒಂದು 6-7 ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಖಾರಕ್ಕೆ ಅನ್ವಯಿಸಿ ತಗೊಳ್ಳಿ. ಕೆಲವೊಂದು ಖಾರ ಇರುತ್ತೆ, ಕೆಲವೊಂದು ಸಪ್ಪೆ ಇರುತ್ತೆ ಹಸಿರು ಮೆಣಸಿನ್ಕಾಯಿ. ನಾನೊಂದು 6-7 ತಗೊಂಡಿದ್ದೀನಿ, ಮೀಡಿಯಮ್ ಆಗಿದೆ ಖಾರ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಜೊತೆಗೆ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಹುರ್ಕೋಬೇಕು. ಏನೇನು ಹಾಕ್ತಾ ಇದ್ದೀನಿ ಅಂತಂದರೆ, ಒಂದು 4 ಲವಂಗ ತಗೊಂಡಿದ್ದೀನಿ, ಒಂದು 1.5 ಇಂಚಷ್ಟು ಚಕ್ಕೆ ಪೀಸ್ ತಗೊಂಡಿದ್ದೀನಿ. ಸ್ಟಾರು ಒಂದು 1/2 ಸ್ಟಾರ್ ತಗೊಂಡಿದ್ದೀನಿ. ಇದು ಚಿಕ್ಕದಿದೆ, ಅದಕ್ಕೆ ಇದು ಒಂದು ತಗೊಂಡಿದ್ದೀನಿ. ಒಂದು ಇದು ಬಾಳೆ ಮೊಗ್ಗು ಅಂತ, ಇದನ್ನು ಒಂದು ತಗೊಂಡಿದ್ದೀನಿ ಚಿಕ್ಕ ಸೈಜಿಂದು. ಇದಿನ್ನೂ ಉದ್ದುದ್ದ ಇರುತ್ತೆ. 2 ಏಲಕ್ಕಿ ತಗೊಂಡಿದ್ದೀನಿ. ಇದು ಜಾಯಿಕಾಯಿ ದುಂಡುಗಿರುತ್ತೆ, ಅದರಲ್ಲಿ ಒಂದು ಸ್ವಲ್ಪ ಪ್ರಮಾಣ ತಗೊಂಡಿದ್ದೀನಿ. 1 ಚಮಚದಷ್ಟು ಕೊತ್ತಂಬರಿ ಕಾಳು ತಗೊಂಡಿದ್ದೀನಿ. ಇದಿಷ್ಟನ್ನ ಹುರ್ಕೊಂಡು ಪುಡಿ ಮಾಡ್ಕೋಬೇಕು. ಆಮೇಲೆ ಅಕ್ಕಿನ ನೆನೆಸ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ ನೀರು ಬಸ್ದ್ಬಿಟ್ಟು ಹಾಗೆ ಇಟ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಎಲ್ಲ ರೆಡಿಯಾಗಿದೆ. ಅಕ್ಕಿನ ತೊಳೆದಿಟ್ಕೊಂಡ್ಬಿಟ್ಟು ಇದನ್ನು ಫಸ್ಟು ಹುರ್ಕೊಳ್ತಾ ಇದ್ದೀನಿ. ಜೊತೆಗೆ ನೋಡಿ, ಕರಿಬೇವು ಫ್ರೆಶ್ ಆಗಿರೋ ಅಂತ ಒಂದು 2 ಎಸ್ಲು ಕರಿಬೇವು ಬಳಸ್ತಾ ಇದ್ದೀನಿ. ಇನ್ನು ಅಕ್ಕಿನ ತೊಳೆದಿಟ್ಬಿಟ್ಟು ಇದನ್ನು ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ ನೋಡಿ. ಗ್ಯಾಸ್ ಆನ್ ಮಾಡಿದ್ದೀನಿ. ನಾನೀಗ ಇವನ್ನೆಲ್ಲ ಹುರ್ಕೊಳ್ತಾ ಇದ್ದೀನಿ ಮಸಾಲೆಗೋಸ್ಕರ. ಜಾಯಿಕಾಯಿ, ಏಲಕ್ಕಿ, ಬಾಳೆ ಮೊಗ್ಗು ಮತ್ತು ಸ್ಟಾರ್ ಮೊಗ್ಗು, ಚಕ್ಕೆ ಮತ್ತು ಲವಂಗ. ಇದನ್ನು ಆವಾಗ ಯಾವಾಗ ಮಾಡ್ತೀವೋ ಆವಾಗಲೇ ಹುರ್ಕೊಂಡು ಮಾಡಬೇಕು. ಇದನ್ನು ಪುಡಿ ಮಾಡಿಟ್ಕೊಳ್ಳೋದು ಚೆನ್ನಾಗಿರಲ್ಲ, ಯಾಕೆಂದರೆ ಅಪರೂಪಕ್ಕೆ ಮಾಡ್ತೀವಿ ನಾವು, ದಿನ ಮಾಡೋದಿಲ್ಲ. ಸಾರಿನ ಪುಡಿ ಹುರಿದಂಗೆ ಹುರಿದಿಟ್ಕೊಳ್ಳೋಕ್ಕೆ ಚೆನ್ನಾಗಾಗಲ್ಲ. ಇವತ್ತು ಮಾಡಿದರೆ ಇವತ್ತೇ ಹುರ್ಕೊಂಡು ಮಾಡಬೇಕು ನೋಡಿ. ಇದು ಹುರಿದಿದ್ದೀನಿ, ಇದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದನ್ನು ಪುಡಿ ಮಾಡ್ಕೊಳ್ತೀನಿ ನೋಡಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಇದು ಕಾವಿರುತ್ತೆ, ಚೆನ್ನಾಗಿ ಗರಿ ಗರಿ ಅನ್ನಂಗಾಗುತ್ತೆ. ಇವಾಗ ಶೀತದ ಕಾಲ ಅಲ್ವಾ, ಪಸ್ಮಿ ಹಂಗಿರುತ್ತೆ. ಚೆನ್ನಾಗಿ ಹುರ್ಕೊಂಡು ತಣ್ಣಗೆ ಮಾಡಿಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ ನೋಡಿ. ಹುರಿದಿದ್ದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತೀವಲ್ಲ, ಈ ರೀತಿ ಆದರೆ ಸಾಕು. ಅಕ್ಕಿ ಕೂಡ ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿಯಾಗಿದೆ ನೋಡಿ. ಬೆಣ್ಣೆ 1/4 ಭಾಗ ಹೆಚ್ಚಿಟ್ಕೊಂಡಿದ್ದೀನಿ, ಇಷ್ಟು ಹಾಕಿದರೆ ಸಾಕು ನೋಡಿ. ಗ್ಯಾಸ್ ಹಚ್ಚಿಬಿಟ್ಟು ಕುಕ್ಕರ್ ಇಟ್ಟಿದ್ದೀನಿ. ಈಗ ನೋಡಿ, ಒಂದು 25 ಗ್ರಾಮು ಅಂದರೆ ನಾನು 100 ಗ್ರಾಮ್ ತರಿಸಿದ್ನಲ್ಲ, ಅದರಲ್ಲಿ 1/4 ಭಾಗ ಬೆಣ್ಣೆನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಣ್ಣೆ ಕರಗಲಿ ನೋಡಿ. ಈಗ ಬೆಣ್ಣೆ ಕರಗಿದೆ, ಜೀರಿಗೆ ಹಾಕ್ತಾ ಇದ್ದೀನಿ. ಜೊತೆಗೆ ಪಲಾವ್ ಎಲೆ, ಚಿಕ್ಕದ 2 ಪಲಾವ್ ಎಲೆ ತಗೊಂಡಿದ್ದೀನಿ. ನೆಕ್ಸ್ಟು ಹಸಿ ಕರಿಬೇವು ಕೂಡ ಹಾಕ್ತಾ ಇದ್ದೀನಿ.
ನೆಕ್ಸ್ಟು ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಅಷ್ಟನ್ನು ಕೂಡ ಹಾಕ್ತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಾಗಿಸ್ಕೋಬೇಕು, ಈರುಳ್ಳಿ ಒಂದು ಸ್ವಲ್ಪ ಕೆಂಪುಗಾಗೋ ಹಾಗೆ. ನೋಡಿ ಇವಾಗ ಚೆನ್ನಾಗಿ ಮಾಗಿಸ್ಕೊಂಡಿದ್ದೀನಿ. ಈಗ ಉರಿನ ಸಣ್ಣ ಮಾಡಿಬಿಟ್ಟು ಈಗ ನಾನು ಈಗ ತಾನೇ ಹುರಿದು ಪುಡಿ ಮಾಡಿದ್ದನ್ನು ಹಾಕ್ತೀನಿ. ಜಾಸ್ತಿ ಹೊತ್ತೇನು ಮಾಗಿಸೋದು ಬೇಡ, ಬಿಸಿ ಎಣ್ಣೆನಲ್ಲಿ ಒಂದು ಸ್ವಲ್ಪ ಇದಾದರೆ ಸಾಕು. ನೆಕ್ಸ್ಟು ತೆಂಗಿನ ತುರಿ ಹಾಕ್ತಾ ಇರಿ. ಇದನ್ನು ಕೂಡ ಒಂದೆರಡು ಸುತ್ತು ಕೈ ಆಡಿಸಿದರೆ ಸಾಕು. ಈಗ ನೆನೆಸಿದಂಥ ಅಕ್ಕಿ ನೀರು ಸೋರ ಹಾಕ್ಕೊಂಡಿದ್ದೆ ನೆನೆಸಿಟ್ಟು, ಅದನ್ನು ಕೂಡ ಇವಾಗ ಒಂದು ಸ್ವಲ್ಪ ಕೈ ಆಡ್ತಾ ಇದ್ದೀನಿ. ಒಂದು ಸ್ವಲ್ಪ ಅಕ್ಕಿ ಒಂದು ಸ್ವಲ್ಪ ಬಿಸಿ ಆದರೆ ಚೆನ್ನಾಗಿರುತ್ತೆ. ನೋಡಿ ಮಸಾಲೆ ಪುಡಿ ಎಲ್ಲ ಹಾಕಿ ನೀರಿನಂಶ ಇಲ್ದಂಗೆ ಅಕ್ಕಿ ಎಲ್ಲ ಸೋರ್ ಹಾಕಿದ್ದೆ, ಅಂದರೆ ತೊಳೆದ್ಬಿಟ್ಟು ನೀರೆಲ್ಲ ಸೋರಿಸಿ ಹಾಗೆ ಇಟ್ಟಿದ್ದೆ. ಈಗ ಇದನ್ನು ಕೂಡ ಹುರ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಹತ್ತಿದೆ, ಒಂದು ಸ್ವಲ್ಪ ಬೆಚ್ಚು ಕೂಡ ಆಗಿದೆ ಅಕ್ಕಿ. ಈಗ ನಾನು ಈ ಅಳತೆಯಲ್ಲಿ ಅಕ್ಕಿನ ಎರಡು ತಗೊಂಡಿದ್ದೆ, ಇದರಲ್ಲಿ ನಾಲ್ಕು ನೀರನ್ನು ಅಳತೆ ಮಾಡಿಟ್ಕೊಂಡಿದ್ದೀನಿ. ಆ ನೀರನ್ನು ಹಾಕ್ತಾ ಇದ್ದೀನಿ. ಈಗ ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ನೋಡಿ ಇದು ಕಾಯ್ತಾ ಇದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಒಂದೇ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಸಕ್ಕರೆ ಆಪ್ಷನ್ನು, ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ, ನೀವು ಒಂದು ಸ್ವಲ್ಪ ಇದ್ದರೆ ಸ್ವಲ್ಪ ಕೂಡ ಹಾಕ್ಬೋದು. ಇವಾಗ ಇದು ಒಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನೋಡಿ ಇವಾಗ ಎಲ್ಲ ಕಡೆ ಕುದಿ ಬರ್ತಾ ಇದೆ. ಎಲ್ಲ ಕೈಯಾಡಿಬಿಟ್ಟು ಈಗ ಉಪ್ಪು ಎಲ್ಲ ಹಾಕಿದ್ದೀನಲ್ಲ, ಈಗಲೇ ನಾವು ರುಚಿ ನೋಡ್ಬೋದು, ಇದು ಕರೆಕ್ಟಾಗಿ ಆಗಿದೆ. ಈಗ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಎರಡು ವಿಶಲ್ಲಿ ಮಾಡಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ರೀತಿ ಇದೆಯೋ ಕುಕ್ಕರು ಆ ರೀತಿಗೆ ಅನ್ವಯಿಸಿ ವಿಶಲ್ ಮಾಡಿಸ್ಕೊಳ್ರಿ, ನಾನು ಎರಡು ಮಾಡಿಸ್ಕೊಳ್ತಾ ಇದ್ದೀನಿ. ವಿಶಲ್ ಮಾಡಿಸಿದ್ದೀನಿ, ಇದು ಫುಲ್ ತಣ್ಣಗಾಗಲಿ. ನೋಡಿ ಫ್ರೆಜರ್ ಇಳಿದಿದೆ, ತೆಗ್ದಿದ್ದೀನಿ, ಮುಚ್ಚಳ ಕೂಡ ತೆಗಿತೀನಿ. ನೋಡಿ ಸಖತ್ತಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಉದುದ್ರಾಗಿ ಬಂದಿದೆ. ತಿನ್ನಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಸಖತ್ತಾಗಿರುವಂಥ ಬಿರಿಂಜಿ ಮಸಾಲ ರೈಸ್ ತೋರಿಸಿದ್ದೀನಿ. ಸಖತ್ತಾಗಿದೆ, ಏನು ಚೆನ್ನಾಗಿದೆ ಗೊತ್ತಾ. ನೋಡಿ ಇದರ ಅನುಕೂಲ ಕೂಡ ಪಡ್ಕೊಳ್ತೀರಾ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. ನೋಡಿ ಸಖತ್ತಾಗಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.